Good morning, students. In this class, we will discuss a topic, perceptual process. We have studied the meaning, factors affecting the perception, internal and external factors. And in the last class, we have discussed how to improve the perception, isn't it? But one more important topic here is, what is the process of perception? Whenever you see something, when you listen to some voice, when you taste something, when you feel something, how it is perceived by you? What is the process of perception? Yava reetiyalla perception untagutte adara process enanta telibeku. Let us move forward with this. Yes. Perception consists of various sub-processes like receiving stimuli, selection of the stimuli, organizing stimuli, interpreting stimuli, checking and reacting to the stimuli. These are the different stages in the perceptual process. Let us discuss them one by one. See, input, something is received, isn't it? You see something, that is the input. When you are inside the class, some sound comes from outside, that is the input. Throughputs, output. So input is processed, that is throughputs. Finally, you get the output. From the output, you make an action. There is an action. And here, this action comes here. And from the input, that is the stimuli, you select, you organize, you interpret, and then come to the action. This is the process. Okay? Let us discuss this one by one. Receiving stimuli. This is the first step. The perception process starts with receiving stimuli. From various sources you receive the stimuli. Reception of stimuli is a psychological aspect. And this stimuli may be received from external or inside or internal sources. Maybe sound waves or the smell you are receiving, the sound you are receiving, or the object you are seeing, those are the external. Inside us, energy generation by our muscles. Namma muscle na moolaka untaguvanta energy generation. So several aspects, there are several aspects of receiving the stimuli. The receiving stimuli, it may be by, as I told, by seeing, hearing, smelling, tasting and touching. Alla adu aa reethi alla ಅದು ರಿಸೀವ್ ಆದ ನಂತರ ನೀವು ಸ್ಟಿಮ್ಯುಲಿ ನಿಮ್ಮ ಹತ್ರ ರಿಸೀವ್ ಆಗಿದೆ ಈಗ ಯು ಹ್ಯಾವ್ ಟು ಸಿಲೆಕ್ಟ್ ದ ಸ್ಟಿಮ್ಯುಲಿ ವಿ ಸಿಲೆಕ್ಟ್ ದ ಸ್ಟಿಮ್ಯುಲಿ ಆನ್ ಇಂಡಿವಿಜುವಲ್ ಈಸ್ ಸಿಲೆಕ್ಟಿಂಗ್ ದ ಸ್ಟಿಮ್ಯುಲಿ ಪೀಪಲ್ ಇನ್ ಎವ್ರಿ ಡೇ ಲೈಫ್ ಆರ್ ಬೊಂಬಾರ್ಡೆಡ್ ಬೈ ದ ಮೇಯರ್ಸ್ ಆಫ್ ದ ಸ್ಟಿಮ್ಯುಲಿ ಸೊ ವಿ ಆರ್ ಬೊಂಬಾರ್ಡೆಡ್ ವಿತ್ ಸ್ಟಿಮ್ಯುಲೀಸ್ wherever we are getting different stimuli. There are things, sceneries, isn't it? When you are in the classroom or outside, you see different sceneries, isn't it? You listen to different voices. When you are in a bus stand, you listen to the voices in the horn from all the corners, horns, different sounds. When you see, reach the city also, it is like that. So cannot assimilate all what they observe or receive from the environment at a time. So we have to select some stimuli for further processing, attach meaning to them. ಯಾವ್ದು ಬೇಕು ಅದನ್ನ ರಿಸೀವ್ ಎಲ್ಲ ಸೌಂಡನ್ನು ನಾವು ಗಮನಿಸ್ತೇವಾ. ಈಗ ನಾವು ಬಸ್ಸಿಗೆ ಕಾಯ್ತಿದ್ದೇವೆ, ಬೆಂಗಳೂರಿಗೆ ಹೋಗ್ಬೇಕು. ಬಸ್ ಸ್ಟ್ಯಾಂಡ್ ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದೇವೆ. ಸ್ಟಿಮ್ಯುಲಿ ಬರ್ತಾ ಇದೆ, ಬೇರೆ ಬೇರೆ ಎಲ್ಲ ಬೋರ್ಡ್ಗಳು ಅಲ್ಲಿ ಇಲ್ಲಿ ಏನೇನೋ ಬರ್ತಿದೆ, ಎಲ್ಲವನ್ನ ನಾವು ರಿಸೀವ್ ಮಾಡುದಿಲ್ಲ. ಆದ್ರೆ ನಾವು ರಿಸೀವ್ ಮಾಡುದು ಬಸ್ಸಿನ ಬೋರ್ಡ್ ಅನ್ನು ಮಾತ್ರ, ಅದನ್ನು ರಿಸೀವ್ ಮಾಡ್ತಾ ಇರ್ತೇವೆ ಅಲ್ವಾ. ಅದು ಸಿಲೆಕ್ಷನ್ ಮಾಡುದು.
selection is not done at random, depends on two types of factors like external internal factors hondikondirutade adaranu hondikondu navu adanna resume martteve. Normally people selectively perceive the objects or things which interest to them most in a particular situation or avoid noise for which they are not indifferent. ನಮಗೆ ಯಾವುದು ಅಗತ್ಯ ಇದೆ ಅದನ್ನ ನಾವು ರಿಸೀವ್ ಮಾಡ್ತೇವಲ್ವಾ, ಅಗತ್ಯ ಇಲ್ಲದ ನಾವು ರಿಸೀವ್ ಮಾಡೋದಿಲ್ಲ. ಕೆಲವೊಮ್ಮೆ ನಿಮ್ಮನ್ನು ಯಾರಾದರೂ ಕರೆದ್ರೆ ನೀವು ಅದಕ್ಕೆ ರೆಸ್ಪಾಂಡ್ ಮಾಡೋದಿಲ್ಲ, ನಿಮಗೆ ಕೇಳ್ತದೆ, ರಿಸೀವ್ ಆಗ್ತದೆ, ನಿಮಗೆ ನಿಜವಾಗಿಯಲ್ಲ ರಿಸೀವ್ ಆಗ್ತದೆ ಅಲ್ವಾ. ಆದರೆ ನಾವು ಒಂದು ಕಡೆ ನಿಂತಾಗ ಹಲವು ಸೌಂಡ್ಗಳಲ್ಲಿ ಬರ್ತದೆ, ಕೆಲವು ನಮ್ಮ ಗಮನಕ್ಕೆ ಬಂದಿರುವುದಿಲ್ಲ, ಅಂದ್ರೆ ಆ ಸೌಂಡ್ ಇಲ್ಲ ಅಂತಲ್ಲ, ಸೌಂಡ್ ಇತ್ತು ಬಟ್ ಇಟ್ ಈಸ್ ನಾಟ್ ರಿಸೀವ್ಡ್ ಬೈ ಅಸ್, ನಾವು ಆ ಸ್ಟಿಮ್ಯುಲಿಗೆ ರಿಸೀವ್ ಮಾಡಲಿಲ್ಲ. ಅದಕ್ಕೆ ಹೇಳುದು ಸಿಲೆಕ್ಟಿವ್ ಪ್ರಾಸೆಸ್ ಅಂತ, ಪರ್ಸೆಪ್ಷನ್ ಅಂತ. ನಾವು ಸಿಲೆಕ್ಟಿವ್ ಆಗಿರ್ತೇವೆ ಪರ್ಸೆಪ್ಷನ್ ಅಲ್ಲಿ ಅಲ್ವಾ, ಪರ್ಸೆಪ್ಷನ್ ಅಲ್ಲಿ ಸಿಲೆಕ್ಟಿವ್ ಆಗಿರ್ತೇವೆ. ಎಲ್ಲವನ್ನ ನಾವು ರಿಸೀವ್ ಮಾಡ್ಲಿಕ್ಕೆ ಹೋಗಲ್ಲ. ವಾಟ್ ಎವರ್ ಈಸ್ ಇಂಟ್ರೆಸ್ಟಿಂಗ್ ಟು ಅಸ್ ವಿ ರಿಸೀವ್, ವಾಟ್ ಎವರ್ ಈಸ್ ಇಂಡಿಫರೆಂಟ್ ನಾಟ್ ಇಂಟ್ರೆಸ್ಟೆಡ್ ಫಾರ್ ಅಸ್ ವಿ ಡು ನಾಟ್ ವಿ ಅವಾಯ್ಡ್ ದೆಮ್. ಸೊ ಈ ಸಿಲೆಕ್ಟಿವ್, ಈ ಎರಡನೇ ಪ್ರಾಸೆಸ್ ಇದೆಯಲ್ಲ ಸಿಲೆಕ್ಷನ್ ಅಲ್ಲಿ, ಇದರಲ್ಲಿ ಪ್ರಿನ್ಸಿಪಲ್ಸ್ ಇದೆ. ಸಿಲೆಕ್ಟಿವ್ ಪ್ರಾಸೆಸ್ ಅಲ್ಲಿ ಮೂರು ಪ್ರಿನ್ಸಿಪಲ್ ಇದೆ, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ ನೋಡಿ. ಫಿಗರ್ ಗ್ರೌಂಡ್ ಪ್ರಿನ್ಸಿಪಲ್ ಅಂತ ಒಂದು. ಫಿಗರ್ ಗ್ರೌಂಡ್ ಪ್ರಿನ್ಸಿಪಲ್ ಅಂದ್ರೆ ವಿ ಸಿಲೆಕ್ಟ್ ಸ್ಟಿಮ್ಯುಲಿ ಫಾರ್ ಫರ್ದರ್ ಪ್ರೊಸೆಸಿಂಗ್ ದಟ್ ವಿ ಕನ್ಸಿಡರ್ ಇಂಪಾರ್ಟೆಂಟ್ ಫಾರ್ ಅಸ್. ನಮಗೆ ಯಾವ್ದು ಇಂಪಾರ್ಟೆಂಟ್ ಇದೆ ಅದನ್ನ ರಿಸೀವ್ ಮಾಡ್ತೇವೆ, ವಿಚ್ ಈಸ್ ನಾಟ್ ಇಂಪಾರ್ಟೆಂಟ್ ಅನ್ನ ನಾವು ರಿಜೆಕ್ಟ್ ಮಾಡ್ತೇವೆ. ಸೊ ಮೀನಿಂಗ್ ಫುಲ್ ಬಿಟ್ಸ್ ಆರ್ ಪೀಸಸ್ ಆಫ್ ಸ್ಟಿಮ್ಯುಲಿ ಏನಂದ್ರೆ, ಅದಕ್ಕೆ ಫಿಗರ್ ಅಂತ ಹೇಳ್ತೇವೆ. ನಮಗೆ ಅರ್ಥ ಕೊಡುವಂತಹ ಏನೋ ಇನ್ಫಾರ್ಮೇಶನ್ ಇದೆ ಅದಕ್ಕೆ ಸ್ಟಿಮ್ಯುಲಿ ಅಂತ ಹೇಳ್ತೇವೆ, ಅದಕ್ಕೆ ಸಾರಿ ಫಿಗರ್ ಅಂತ ಹೇಳ್ತೇವೆ. ಈಗ ಹೇಳುದಾದ್ರೆ ಬ್ಲಾಕ್ ಬೋರ್ಡ್, ಬ್ಲಾಕ್ ಬೋರ್ಡ್ ಮೇಲೆ ನಾನು ಅಕೌಂಟೆನ್ಸಿ ಸೊಲ್ಯೂಷನ್ ಬರೀತಾ ಇರ್ತೇನೆ. ಆ ಸೊಲ್ಯೂಷನ್ ಬರೆದಂತ ಬರವಣಿಗೆ ಇದೆಯಲ್ಲ, ದಟ್ ರೈಟಿಂಗ್, ದಟ್ ಲೆಜರ್ ಅಕೌಂಟ್, ದಟ್ ಜರ್ನಲ್ ಎಂಟ್ರಿ ವಿಚ್ ಐ ರೋಟ್ ಆನ್ ದ ಏನು ಬ್ಲಾಕ್ ಬೋರ್ಡ್, ಇಟ್ ಈಸ್ ಎ ಫಿಗರ್. ದ ಬ್ಲಾಕ್ ಬೋರ್ಡ್ ಆನ್ ವಿಚ್ ಇಟ್ ಈಸ್ ರಿಟನ್, ಇಟ್ ಈಸ್ ಗ್ರೌಂಡ್. ನಮಗೆ ಗ್ರೌಂಡ್ ಇಂಪಾರ್ಟೆಂಟ್ ಅಲ್ಲ, ಗ್ರೌಂಡ್ ಹಾಳಾದ್ರೆ ಮಾತ್ರ ಇಂಪಾರ್ಟೆಂಟ್. ಬ್ಲಾಕ್ ಬೋರ್ಡ್ ಹಾಳಾಗಿದ್ರೆ ನಾವು ಅದನ್ನು ಗಮನಿಸಬಹುದು ಅಲ್ವಾ, ಇಲ್ಲಾಂದ್ರೆ ಅದು ಇಂಪಾರ್ಟೆಂಟ್ ಅಲ್ಲ. ವಿ ಆರ್ ನಾಟ್ ಲುಕಿಂಗ್ ಅಟ್ ದಟ್, ವಿ ಆರ್ ಲುಕಿಂಗ್ ಅಟ್ ದ ವರ್ಡ್ಸ್ ವಿಚ್ ಇಸ್ ರಿಟನ್, ದಟ್ ಈಸ್ ಫಿಗರ್. ಸೊ ಮೋರ್ ಅಟೆನ್ಷನ್ ಈಸ್ ಗಿವನ್ ಟು ದ ಫಿಗರ್ ದನ್ ಗ್ರೌಂಡ್. ನಾವಲ್ಲಿ ಗ್ರೌಂಡ್ ಅನ್ನ, ಆ ಬ್ಲಾಕ್ ಬೋರ್ಡ್ ಅನ್ನ ನಾವು ಗಮನಿಸುವುದೇ ಇಲ್ಲ, ನಾವು ಗಮನಿಸುವುದು ಅಲ್ಲಿ ಒಂದು ಬರವಣಿಗೆಯನ್ನು. ಹಾಗಾಗಿ ಲೆಟರ್ ಪ್ರಿಂಟೆಡ್ ಇನ್ ಎ ಫಿಗರ್, ಪೇಜ್ ಆನ್ ವಿಚ್ ಈಸ್ ಪ್ರಿಂಟೆಡ್ ಈಸ್ ಎ ಗ್ರೌಂಡ್. ನಾವು ಒಂದು ಬುಕ್ ಓದ್ತಾ ಇದ್ದೇವೆ, ಈಗ ಈ ಬುಕ್ ಓದುವಾಗ ಈ ಬುಕ್ಕಿನ ಪೇಪರ್ ಇದೆಯಲ್ಲ ಅದು ಗ್ರೌಂಡ್, ಅದು ಇಂಪಾರ್ಟೆಂಟ್ ಅಲ್ಲ ನಮಗೆ, ನಮಗೆ ಇಂಪಾರ್ಟೆಂಟ್ ಈ ಬರವಣಿಗೆ. ಎರಡನೇ ಪ್ರಿನ್ಸಿಪಲ್ ಏನಂದ್ರೆ, ಅದು ಸಿಲೆಕ್ಷನ್ ಅಲ್ಲಿ ನಾವು ಸಿಲೆಕ್ಟಿವ್ ಪ್ರಾಸೆಸ್ ಅಲ್ಲಿ ಅದು ಇಫೆಕ್ಟ್ ಆಗ್ತದೆ. ರಿಲೆವೆನ್ಸಿ, ಪೀಪಲ್ ಸಿಲೆಕ್ಟಿವಿಟಿ ಪರ್ಸೀವ್ ಥಿಂಗ್ಸ್ ದಟ್ ದೇ ಕನ್ಸಿಡರ್ ಆರ್ ರಿಲೆವೆಂಟ್ ಟು ಮೀಟ್ ದೇರ್ ನೀಡ್ಸ್ ಅಂಡ್ ಡಿಸೈರ್. ನಿಮಗೆ ನಿಮ್ಮ ನೀಡ್ಸ್ ಅಂಡ್ ಡಿಸೈರ್ಸ್ ಅನ್ನ ಪೂರೈಸಲಿಕ್ಕೆ ಏನು ಅಗತ್ಯ ಅದನ್ನ ನೀವು ರಿಸೀವ್ ಮಾಡ್ತೀವಿ. ನೀವೊಂದು ಅಂಗಡಿಗೆ ಹೋದಾಗ ನೀವೊಂದು ಕಡೆ ನಿಮಗೆ ಬಾಯಾರಿಕೆ ಆಗಿದೆ ಅಲ್ವಾ, ಬಾಯಾರಿಕೆ ಆಗಿದೆ, ಅಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ಕೋಲ್ಡ್ ಡ್ರಿಂಕ್ಸ್ ಇರ್ತದೆ, ನಿಮಗೆ ಬೇರೆ ಏನು ಅಲ್ಲಿ ಕಾಣುದಿಲ್ಲ, ಅದೇ ಕಾಣುದು. ಯು ಸಿಲೆಕ್ಟಿವ್ಲಿ, ನಿಮಗೆ ರಿಲೆವೆಂಟ್ ಅದು, ನಿಮಗೆ ಅಗತ್ಯ ಅದು, ನಿಮಗೆ ಅತ್ಯಗತ್ಯವಾಗಿರುವುದು ಅದು, ನಿಮಗೆ ಅದನ್ನ, ಅದು ನಿಮಗೆ ಅಗತ್ಯ ಇದೆ, ಹಾಗಾಗಿ ಅದನ್ನು ನೋಡಿ. ಇದರ ಮೇಲೆ ಪ್ರಭಾವ ಇರ್ತದೆ ಏನಲ್ಲ, ಇಂಟೆನ್ಸಿಟಿ, ಸೈಜ್, ಕಾಂಟ್ರಾಸ್ಟ್ ಇದೆಲ್ಲ ನಾವು ಕಲಿತಾಗಿದೆ. ಅಂದ್ರೆ ಇನ್ಫ್ಲುಯೆನ್ಸ್ ಇನ್ ದ ಸೆಲೆಕ್ಷನ್, ಸೆಲೆಕ್ಷನ್ ಅನ್ನ ಸೆಲೆಕ್ಷನ್ ಮಾಡುವಾಗ ಇನ್ಫ್ಲುಯೆನ್ಸ್ ಆಗುವಂತ ಕೆಲವೊಂದು ವಿಷಯಗಳು ಅರ್ಥ ಆಯ್ತಲ್ಲ. ಎರಡು ಪ್ರಿನ್ಸಿಪಲ್, ಎರಡು ಪ್ರಿನ್ಸಿಪಲ್ ಸಾಕು ಇಲ್ಲಿ, ಫಿಗರ್ ಗ್ರೌಂಡ್ ಪ್ರಿನ್ಸಿಪಲ್ ಮತ್ತು ರೆಲೆವೆನ್ಸಿ. ಈ ಸೆಲೆಕ್ಷನ್ ಮಾಡುವಾಗ ನಮ್ಮ ಮೇಲೆ ಪ್ರಭಾವ ಇರುವಂತದ್ದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಯಾವ್ದು, ಇಂಟೆನ್ಸಿಟಿ, ಸೈಜ್, ಕಾಂಟ್ರಾಸ್ಟ್, ಮೂವ್ಮೆಂಟ್, ರಿಪೀಟೇಷನ್. ನೋಡಿ, ಅವಾರ್ಡ್ ರಿಪೀಟ್ ಆದದ್ದು, ಅಲ್ಲಿ ನಾವು ಯಾವುದನ್ನು ಗಮನಿಸ್ತೇವೆ, ನಮ್ಮ ಗಮನಕ್ಕೆ ಬೇಗ ಬರುವುದು ಎ ಅಲ್ವಾ, ಎಲ್ ಅಲ್ಲಿದೆ, ಪಿ ಇದೆ, ಅದು ಗಮನಕ್ಕೆ ಬರುವುದಿಲ್ಲ. ರಿಪಿಟೇಷನ್ ಮತ್ತೆ ಇಂಟರ್ನಲ್ ಫ್ಯಾಕ್ಟರ್ಸ್, ಸೈಕಲಾಜಿಕಲ್ ಬ್ಯಾಕ್ಗ್ರೌಂಡ್, ಎಕ್ಸ್ಪೀರಿಯನ್ಸ್, ಪರ್ಸನಾಲಿಟಿ, ಇದೆಲ್ಲ ಇಫೆಕ್ಟ್ ಆಗ್ತದೆ. ಇನ್ನು ಮೂರನೇ ಸ್ಟೆಪ್, ಫಸ್ಟ್ ಸ್ಟೆಪ್, ಫಸ್ಟ್ ಪ್ರಾಸೆಸ್ ಏನು, ಫಸ್ಟ್ ಸ್ಟೆಪ್ ಸ್ಟೇಜ್ ಇನ್ ದ ಪ್ರಾಸೆಸ್ ಆಫ್ ಪರ್ಸೆಪ್ಷನ್, ಸಿಲೆಕ್ಷನ್ ಆಫ್ ಸ್ಟಿಮಿಲಿ, ಸೆಕೆಂಡ್ ಸಾರಿ ರಿಸೀವಿಂಗ್ ಸ್ಟಿಮಿಲಿ, ಸೆಕೆಂಡ್ ಒನ್ ಸಿಲೆಕ್ಷನ್ ಆಫ್ ದ ಸ್ಟಿಮಿಲಿ, ಥರ್ಡ್ ಒನ್ ಪ್ರಾಸೆಸ್ ಆಫ್ ಆರ್ಗನೈಸಿಂಗ್. ಪ್ರಾಸೆಸ್ ಆಫ್ ಆರ್ಗನೈಸಿಂಗ್ ಇದೆ ಅಲ್ಲ, ಅದು ಇದೇನಂದ್ರೆ ಫಾರ್ಮಿಂಗ್ ಬಿಟ್ಸ್ ಆಫ್ ಇನ್ಫಾರ್ಮೇಶನ್ ಇಂಟು ಮೀನಿಂಗ್ ಫುಲ್ ವರ್ಡ್. ಬಿಟ್ ಆಫ್ ಇನ್ಫಾರ್ಮೇಶನ್ ಇರ್ತದೆ, ತುಂಬಾ ಇನ್ಫಾರ್ಮೇಶನ್ ಗಳಲ್ಲಿ ಇರ್ತದೆ, ತುಂಬಾ ಲೆಟರ್ಸ್ ಗಳನ್ನಲ್ಲಿ ಬರೆದಿರ್ತೇವೆ, ಆ ಲೆಟರ್ಸ್ ಗಳನ್ನೆಲ್ಲ ಆರ್ಗನೈಸ್ ಮಾಡಿದಾಗ, ಈಗ ನಾಲೆಜ್ KNOWLEDGE ಅಂತ ನಾಲೆಜ್ ಅಂತ ಅಲ್ಲಿ ಸ್ಪೆಲ್ಲಿಂಗ್ ಬರೆದಿಟ್ಟಿದೆ ಬ್ಲಾಕ್ ಬೋರ್ಡ್ ಅಲ್ಲಿ, ಅದನ್ನ ನಾವು ಬಿಟ್ ಆಫ್ ಇನ್ಫಾರ್ಮೇಶನ್, ಈಚ್ ಅಂಡ್ ಎವ್ರಿ ಡಾಟ್ಸ್ ಸೇರಿಕೊಂಡು ಕೆ ಆಯ್ತು, ಆ KNOWLEDGE ಅಂತ ಸೇರಿಕೊಂಡು ನಾಲೆಜ್ ಆಯ್ತು. ಆ ನಾಲೆಜ್ ಎಂಬ ಮೀನಿಂಗ್ ಕೊಡ್ಬೇಕಾದ್ರೆ ಆ ಬಿಟ್ ಆಫ್ ಇನ್ಫಾರ್ಮೇಶನ್ ಎಲ್ಲವನ್ನ ನಾವು ಜೋಡಿಸಿಕೊಂಡು ಮತ್ತೆ ನಾವು ಅದನ್ನು ಪರ್ಸೀವ್ ಮಾಡ್ತೇವೆ.
ಇಲ್ಲಿ ನೋಡಿ ಇಲ್ಲಿರುವಂತಹ ಚಿತ್ರಗಳು ನೋಡಿ ಇದು ಇದನ್ನ ನಾವು ಒಟ್ಟಿಗೆ ಸೇರಿಸಿದಾಗ ಇಂತ ಒಂದು ಮೀನಿನ ಆಕೃತಿ ಸಿಗ್ತದೆ. ಆರ್ಗನೈಸ್ ಮಾಡಿದಾಗ ಇದನ್ನ ಆರ್ಗನೈಸ್ ಮಾಡಿ ನೋಡಿದಾಗ ಇಂತ ಒಂದು ಮೀನಿನ ಚಿತ್ರ ಸಿಗ್ತದೆ. ಸೊ ಆರ್ಗನೈಸಿಂಗ್ ಬಿಟ್ ಆಫ್ ಇನ್ಫಾರ್ಮೇಶನ್ ಇಂಟು ಮೀನಿಂಗ್ ಫುಲ್ ವೋಲ್ ಅಂತ ಹೇಳ್ತೇವೆ. ಬಿಟ್ ಆಫ್ ಇನ್ಫಾರ್ಮೇಶನ್ ಅನ್ನ ಆರ್ಗನೈಸ್ ಮಾಡಿಕೊಂಡು ಅದಕ್ಕೆ ಒಂದು ಮೀನಿಂಗ್ ಕೊಡುವಂಥದ್ದು. ಸೊ ಈ ಆರ್ಗನೈಸ್ ಪ್ರಾಸೆಸ್ ಆಫ್ ಆರ್ಗನೈಸಿಂಗ್ ಥರ್ಡ್ ಪಾಯಿಂಟ್, ಅದರಲ್ಲಿ ಕೆಲವೊಂದು ವಿಷಯ ಇದೆ ಆ ಆರ್ಗನೈಸಿಂಗ್ ಅಲ್ಲಿ. ಏನಂದ್ರೆ ವೇ ಇನ್ ವಿಚ್ ಸಿಲೆಕ್ಟೆಡ್ ಡಾಟಾ ಆರ್ ಆರ್ಗನೈಸ್, ಈ ಆರ್ಗನೈಸಿಂಗ್ ಪ್ರಾಸೆಸ್ ಹೇಗೆ ನಡೀತದೆ ನೋಡುವ. ಅದರಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ನೋಡ್ಲಿಕ್ಕಿದೆ, ಮೂರು ಪಾಯಿಂಟ್ ಅನ್ನು ನೋಡ್ಲಿಕ್ಕಿದೆ. ಒಂದನೇದು ಗ್ರೂಪಿಂಗ್, ಆರ್ಗನೈಸ್ ಮಾಡುವುದು ಹೇಗೆ ಗ್ರೂಪಿಂಗ್ ಬೇಸ್ಡ್ ಆನ್ ದ ಸಿಮಿಲಾರಿಟಿ ಆರ್ ಪ್ರಾಕ್ಸಿಮಿಟಿ ಆಫ್ ದ ಸ್ಟಿಮಿಲಿ. ಒಂದೇ ರೀತಿಯ ಸ್ಟಿಮಿಲಿಯನ್ನು, ಒಂದೇ ರೀತಿಯ ವಸ್ತುಗಳನ್ನು ಒಟ್ಟಿಗೆ ಸೇರಿಸಿ ಗ್ರೂಪ್ ಮಾಡ್ತೇವೆ. ಹತ್ತಿರ ಇರುವುದನ್ನು ಒಟ್ಟಿಗೆ ಸೇರಿಸಿ ಗ್ರೂಪ್ ಮಾಡಬಹುದು, ದೂರ ಇರುವುದನ್ನು ಇನ್ನೊಂದು ಗ್ರೂಪ್ ಮಾಡ್ತೇವೆ. ಟೆಂಡೆನ್ಸಿ ಟು ಗ್ರೂಪ್ ಸ್ಟಿಮಿಲಿ ಅಪಿಯರಿಂಗ್ ಸಿಮಿಲರ್ ಇನ್ ಸರ್ಟನ್ ವೇಸ್ ಇಸ್ ದ ಕಾಮನ್ ಮೀನ್ಸ್ ಆಫ್ ಆರ್ಗನೈಸಿಂಗ್. ಒಂದೇ ಅದು ಹೇಳಿದೆ ನಾನು, ಒಂದೇ ರೀತಿ ಅದನ್ನು ಒಟ್ಟಿಗೆ ಮಾಡುವ. ಎಕ್ಸಾಂಪಲ್, ವರ್ಕರ್ಸ್ ಹ್ಯಾವಿಂಗ್ ಸಿಮಿಲಾರಿಟಿ ಇನ್ ಸರ್ಟನ್ ಆಸ್ಪೆಕ್ಟ್ಸ್ ಮೇ ಬಿ ಪರ್ಸೀವ್ಡ್ ಆಸ್ ಹ್ಯಾವಿಂಗ್ ಸಿಮಿಲರ್ ಒಪಿನಿಯನ್. ಒಂದೇ ರೀತಿಯ ಸಿಮಿಲಾರಿಟಿ ಇರುವಂತಹ ವರ್ಕರ್ಸ್ ಇದ್ದಾರೆ ಹಲವಾರು ವಿಷಯಗಳಲ್ಲಿ, ಅವರೆಲ್ಲರದ್ದು ಒಪಿನಿಯನ್ ಒಂದೇ ಅಂತ ಕೆಲವೊಮ್ಮೆ ನಮ್ಮ ನಾವು ಭಾವಿಸುವಂತ ಸಾಧ್ಯತೆ ಇದೆ. ಕೆಲವೊಂದು ಸುಳ್ಳು ಸತ್ಯ ಎರಡಾಗಿರ್ಬೋದು, ಸುಳ್ಳಾಗಿರ್ಬೋದು, ಸತ್ಯ ಆಗಿರ್ಬೋದು. ವರ್ಕರ್ಸ್ ಫ್ರಮ್ ದ ಸೇಮ್ ಪ್ಲೇಸ್ ಮೇ ಬಿ ಸಿಮಿಲರ್. ಈಗ ವಿದೇಶದಲ್ಲಿ ಹೋಗಿ ವರ್ಕ್ ಮಾಡುವಾಗ USAಯಲ್ಲಿ, ದುಬಾಯಲ್ಲಿ ಅಥವಾ ಬೇರೆ ಯಾವ್ದಾದ್ರು ಸೌದಿ ಅರೇಬಿಯಾ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ನಮ್ಮ ಜನರು ವರ್ಕ್ ಮಾಡ್ತಾರೆ ಅಲ್ವಾ. ಇಂಡಿಯಾದಿಂದ, ಕರ್ನಾಟಕದಿಂದ, ಮಂಗಳೂರಿನಿಂದ ಅಥವಾ ಉಪ್ಪಿನಂಗಡಿಯಿಂದ ಹೋಗಿಕೊಂಡು ಬೆಂಗಳೂರಲ್ಲಿ ಬಾಂಬೆಯಲ್ಲೆಲ್ಲ ವರ್ಕ್ ಮಾಡ್ತಾರೆ. ಅಲ್ಲಿ ಹೋಗಿ ವರ್ಕ್ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿರುವಂತಹ ಗ್ರೂಪಿಂಗ್ ಇರ್ತದೆ, ಜನರು ಬೇರೆಯವರು ನಿಮ್ಮನ್ನು ನೋಡುವಂತ ದೃಷ್ಟಿಕೋನ ಹೇಗೆಂದ್ರೆ, ಯು ಬಿಲಾಂಗ್ ಟು ಬೆಂಗಳೂರು, ಯು ಬಿಲಾಂಗ್ ಟು ದಕ್ಷಿಣ ಕನ್ನಡ. ದಟ್ ಈಸ್ ಒನ್ ಗ್ರೂಪ್. ಯು ದೇ ಪರ್ಸೀವ್ ಯು ಆಸ್ ಹ್ಯಾವಿಂಗ್ ಎ ಸರ್ಟನ್ ಟೈಪ್ ಆಫ್ ಬಿಹೇವಿಯರ್, ನಿಮ್ಮಲ್ಲಿ ಒಂದು ರೀತಿ ಬಿಹೇವಿಯರ್ ಇದೆ ಅಂತ ಅವ್ರು ನಿಮ್ಮನ್ನು ಭಾವಿಸ್ತಾರೆ. ಸೆಕೆಂಡ್ ಒನ್ ಕ್ಲೋಷನ್, ಫೇಸ್ ಇನ್ಕಂಪ್ಲೀಟ್ ಇನ್ಫಾರ್ಮೇಶನ್ ಅಂಡ್ ಫಿಲ್ ದ ಗ್ಯಾಪ್ ಟು ಮೇಕ್ ದ ಮೀನಿಂಗ್ ಫುಲ್. ಇನ್ಕಂಪ್ಲೀಟ್ ಇನ್ಫಾರ್ಮೇಶನ್ ಇದೆ, ಅದನ್ನ ಫಿಲ್ ಮಾಡಿಕೊಂಡು ಒಂದು ಮೀನಿಂಗ್ ಕೊಡಬೇಕಾಗ್ತದೆ. ಆನ್ ದ ಬೇಸಿಸ್ ಆಫ್ ಎಕ್ಸ್ಪೀರಿಯನ್ಸ್ ಆಗಲಿ, ಗೆಸ್ ಮಾಡಿ, ಪಾಸ್ಟ್ ಡಾಟಾ ನೋಡಿ ಮಾಡಿರ್ಬೋದು. ಫಾರ್ ಎಕ್ಸಾಂಪಲ್, ಅಡ್ವರ್ಟೈಸ್ಮೆಂಟ್, ಆಲ್ಫಾಬೆಟ್ ಯೂಸಿಂಗ್ ದ ಎಲೆಕ್ಟ್ರಿಕ್ ಬಲ್ಬ್ಸ್ ಅಲ್ಲ, ಎಲೆಕ್ಟ್ರಿಕ್ ಸೈನ್ ಬೋರ್ಡ್ ಇರ್ತದಲ್ವ, ಅಲ್ಲಿ ಡಾಟ್ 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 ಒಂದೊಂದು 10 ಒಂದು 100 ಬಲ್ಬ್ಗಳು ಇರ್ತದೆ, ಅದನ್ನ ಜಾಯಿಂಟ್ ಮಾಡಿಕೊಂಡು ಎ ಬಿ ಸಿ ಡಿ ಆಲ್ಫಾ ಅಂತ ಬರೆದಿರ್ಬೋದು ಅಲ್ವಾ. ಒಂದು ಯಾವುದು ಅಂಗಡಿ ಹೆಸರು ಇರ್ಬೋದು ಈಗ, ಸೊ ಅಲ್ಲಿ ಬರೆದಿರ್ಬೋದು. ಇದು ಸೊ ರಿಲಯನ್ಸ್ ಅಂತ ಬರೆಯುವಾಗ ಆರಿಗೆ ಒಂದು ಇಷ್ಟು ಈ ರೀತಿಯಲ್ಲಿ ಏನು ಬಲ್ಬ್ಗಳನ್ನು ಅಳವಡಿಸಿದ್ವಿ, ಅದನ್ನು ಒಟ್ಟಿಗೆ ಸೇರಿಸಿದ್ರು ನಾವು ಒಂದು ಮೀನಿಂಗ್ ಕೊಟ್ಟೇವೆ ಆರ್ ಅಂತ. ಮ್ಯಾನೇಜರ್ಸ್ ಅಸ್ಯೂಮ್ ಅಬೌಟ್ ದಿ ಇನ್ಫಾರ್ಮೇಶನ್ ಅಂಡ್ ಡಿಸೈರ್. ಹಾಗೆ ಮ್ಯಾನೇಜರ್ಸ್ ಆನ್ ಮಾಡ್ತಾರೆ, ನಿಮ್ಮ ಬಗ್ಗೆ ಇರುವಂತಹ ಮಾಹಿತಿಯನ್ನು ತಗೊಂಡು ಇಲ್ಲದ ಮಾಹಿತಿಯನ್ನು ಊಹಿಸಿಕೊಂಡು ನಿಮ್ಮ ಬಗ್ಗೆ ಒಂದು ಪರ್ಸೆಪ್ಷನ್ ಮಾಡ್ತಾರೆ. ಪ್ರಮೋಷನ್ ಆನ್ ದ ಬೇಸಿಸ್ ಆಫ್ ದ ಪಾಸ್ಟ್ ರೆಕಾರ್ಡ್. ಹಾಗೆ ಆಗುದು, ನಮ್ಮ ಪಾಸ್ಟ್ ರೆಕಾರ್ಡ್ ಅನ್ನು ತಗೊಂಡು ನೋಡ್ತಾರೆ, ಇವರು ಈ ರೀತಿಯಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾನೆ, ಹಾಗಾಗಿ ಫ್ಯೂಚರ್ ಅಲ್ಲಿ ಈ ರೀತಿ ಮಾಡಬಹುದು, ಅದು ಗ್ಯಾಪ್ ಮಾಡುದು, ಅದನ್ನ ಫಿಲ್ ಮಾಡುದು, ಕ್ಲೋಸ್ ಮಾಡಿಬಿಡ್ತಾನೆ. ಟೆಂಡೆನ್ಸಿ ಟು ಫಾರ್ಮ್ ಎ ಕಂಪ್ಲೀಟ್ ಮೆಸೇಜ್ ಫ್ರಮ್ ದ ಇನ್ಕಂಪ್ಲೀಟ್ ಒನ್. ಇನ್ಕಂಪ್ಲೀಟ್ ಮೆಸೇಜ್ ನಿಂದ ಕಂಪ್ಲೀಟ್ ಮೆಸೇಜ್ ಅನ್ನ ನಾವೇ ಫಾರ್ಮ್ ಮಾಡುವಂತದ್ದು. ಸಿಂಪ್ಲಿಫಿಕೇಶನ್ ಅಂತ ಇನ್ನೊಂದು ಇದೆ ಆರ್ಗನೈಸಿಂಗ್ ವೇ ಅಲ್ಲಿ, ಹೇಗೆ ನಾವು ವಿಷಯವನ್ನು ಆರ್ಗನೈಸ್ ಮಾಡ್ತೇವೆ. ವೆನ್ ಓವರ್ಲೋಡೆಡ್ ವಿತ್ ಇನ್ಫಾರ್ಮೇಶನ್, ಪೀಪಲ್ ಟ್ರೈ ಟು ಸಿಂಪ್ಲಿಫೈ ಅಂಡ್ ಮೇಕ್ ಇಟ್ ಮೋರ್ ಮೀನಿಂಗ್ಫುಲ್ ಅಂಡ್ ಅಂಡರ್ಸ್ಟ್ಯಾಂಡಬಲ್. ತುಂಬಾ ಇನ್ಫಾರ್ಮೇಶನ್, ಈಗಿನ ಒಂದು ಟ್ರೆಂಡ್ ಇದೆ ಬಿಗ್ ಡಾಟಾ ಅಂತ ಹೇಳ್ತೇವೆ, ಅದೇ ರೀತಿ ಇನ್ಫಾರ್ಮೇಶನ್ ತುಂಬಾ ಇದೆ, ತುಂಬಾ ಇನ್ಫಾರ್ಮೇಶನ್ ಇದೆ, ತುಂಬಾ ಇನ್ಫಾರ್ಮೇಶನ್. ಅದನ್ನ ಸಿಂಪ್ಲಿಫೈ ಮಾಡಿ ಸರಳಗೊಳಿಸಿಕೊಂಡು ಅದಕ್ಕೆ ಒಂದು ಮೀನಿಂಗ್ ಕೊಡುವುದು, ಅರ್ಥಪೂರ್ಣಗೊಳಿಸುವುದು. ಅಂದ್ರೆ ಅದರಿಂದ ಕೆಲವನ್ನು ಸಬ್ಸ್ಟ್ರಾಕ್ಟ್ ಮಾಡುದು, ಸಬ್ಸ್ಟ್ರಾಕ್ಟ್ ಲೆಸ್ ಸ್ಯಾಲಿಯಂಟ್ ಇನ್ಫಾರ್ಮೇಶನ್ ಅಂಡ್ ಕಾನ್ಸಂಟ್ರೇಟ್ ಆನ್ ಇಂಪಾರ್ಟೆಂಟ್ ಒನ್. ಮೇಕ್ ದ ಥಿಂಗ್ಸ್ ಅಂಡರ್ಸ್ಟ್ಯಾಂಡೇಬಲ್. ಅಗತ್ಯ ಇಲ್ಲದನ್ನೆಲ್ಲ ತೆಗೆದುಹಾಕಿ ಅಗತ್ಯ ಇರುವುದನ್ನು ಮಾತ್ರ ಇಡುವಂಥದ್ದು. ಸೊ ಇದಾಯ್ತು, ಮೂರನೇ ಸ್ಟೆಪ್ ಮುಗಿಯಿತು. ಯಾವುದಾಯ್ತು? ಫಸ್ಟ್ ಇಸ್ ರಿಸೀವಿಂಗ್ ಸ್ಟಿಮಿಲಿ, ಸೆಕೆಂಡ್ ಸಿಲೆಕ್ಷನ್ ಆಫ್ ಸ್ಟಿಮಿಲಿ, ಥರ್ಡ್ ಏನು ಆರ್ಗನೈಸಿಂಗ್ ಪ್ರಾಸೆಸ್ ಆಫ್ ಆರ್ಗನೈಸಿಂಗ್ ದ ಸ್ಟಿಮಿಲಿ. ನೆಕ್ಸ್ಟ್ ಇಂಟರ್ಪ್ರಿಟೇಷನ್, ಈಗ ಇಂಟರ್ಪ್ರಿಟೇಷನ್ ಬರ್ತಾ ಇದೆ. ಅಸೈನಿಂಗ್ ಮೀನಿಂಗ್ ಟು ದ ಡಾಟಾ ಇಸ್ ಕಾಲ್ಡ್ ಇಂಟರ್ಪ್ರಿಟೇಷನ್. ನೀವು ಮೀನಿಂಗ್ ಕೊಡ್ತೀರಲ್ವಾ, ಆ ಮೀನಿಂಗ್ ಅದಕ್ಕೆ ಕೊಡ್ತೀರಿ, ಅದು ಡಾಟಾ ಮೇಕ್ಸ್ ನೋ ಸೆನ್ಸ್ ವಿದೌಟ್ ಇಂಟರ್ಪ್ರಿಟೇಷನ್ ಅಲ್ವಾ. ಡಾಟಾ ಅದು ಮೀನಿಂಗ್ ಕೊಡಬೇಕಾದ್ರೆ ಅದಕ್ಕೆ ಇಂಟರ್ಪ್ರಿಟೇಷನ್ ಬೇಕು. ಆದ್ರೆ ಈ ಇಂಟರ್ಪ್ರಿಟೇಷನ್ ಇದು ಏನಂತ ಹೇಳುದು, ಅದಕ್ಕೆ ಒಂದು ಮೀನಿಂಗ್ ಕೊಡುದು, ಅರ್ಥ ಕೊಡುದು. COLLEGE ಅಂತ ಇದೆ ಒಂದು ಕಡೆ ಬರೆದು, ಇದಕ್ಕೆ ನೀವು ಮೀನಿಂಗ್ ಕಾಲೇಜ್ ಅಂತ ಕೊಡ್ತೀರಲ್ವಾ, ಅದು ಇಂಟರ್ಪ್ರಿಟೇಷನ್. ದಿಸ್ ಈಸ್ ಕಾಲೇಜ್. ಏನೋ ಒಂದು ಚಿತ್ರ ನೋಡ್ತೀರಿ, ಒಂದು ಚಿತ್ರ ನೋಡಿಕೊಂಡು ಇದಕ್ಕೆ ಈ ರೀತಿಯಾಗಿ ಮೀನಿಂಗ್ ಇರಬಹುದು ಅಂತ ಕೊಡ್ತೀರಿ. ಇದರ ಮೇಲೆ 4-5 ರೀತಿ ಎಫೆಕ್ಟ್ ಆಗ್ತದೆ ಇಂಟರ್ಪ್ರಿಟೇಷನ್ ಮೇಲೆ. ಹಲೋ ಎಫೆಕ್ಟ್, ಸ್ಟೀರಿಯೋಟೈಪಿಂಗ್, ಪರ್ಸನಾಲಿಟಿ, ಸಿಚುವೇಶನ್ ಮತ್ತು ಪರ್ಸೀವರ್, ಇದು ಇಫೆಕ್ಟ್ ಏನನ್ನು ನೋಡುವ. ಫ್ಯಾಕ್ಟರ್ಸ್ ಇನ್ಫ್ಲುಯೆನ್ಸಿಂಗ್ ದಿ ಇಂಟರ್ಪ್ರಿಟೇಷನ್, ಒಂದು ಪರ್ಸೆಪ್ಚುವಲ್ ಸೆಟ್ ಅಂತ ಹೇಳ್ತೀವಿ.
ಅಂದ್ರೆ ಪ್ರೀವಿಯಸ್ಲಿ ಹೆಲ್ಡ್ ಬಿಲೀಫ್ ಅಬೌಟ್ ಸಮಥಿಂಗ್, ನಿಮಗೆ ಈಗಾಗಲೇ ಅದರ ಬಗ್ಗೆ ಒಂದು ನಂಬಿಕೆ ಇದೆ, ಇದು ಹೀಗೆ ಅಂತ, ಹೀಗೆ ಬಂದ್ರೆ ಹೀಗೆ ಅಂತ. ಈಗ ಆಪಲ್ ಕಂಪನಿ ಅವರ ಸಿಂಬಲ್ ನೋಡಿದ್ರೆ ನೀವು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ, ನಿಮ್ಮಲ್ಲಿ ಒಂದು ಸೆಟ್ ಆಫ್ ಬಿಲೀಫ್ ಇದೆ, ಇದು ಆಪಲ್ ನದಂತ, ಇದು ರಿಲಯನ್ಸ್ ಇದು, ಇದು ಜಿಯೋ ಕಂಪನಿ ಅವರದ್ದು ಅಲ್ವಾ. ಎಸ್, ಸ್ವಿಫ್ಟ್ ಕಾರಿನ ಸಿಂಬಲ್ ನೋಡಿದ್ರೆ ಅಥವಾ ಸುಜುಕಿ ಅವ್ರದ್ದು ನೋಡಿದ್ರೆ ಅಥವಾ ಬೇರೆ ಫಾರ್ಡ್ ಯಾವ್ದು ನೋಡಿದ್ರೆ ಇದು ಆ ರೀತಿ ಅಂತ ನೀವು ಆಲ್ರೆಡಿ ನಿಮ್ಮಲ್ಲಿ ಒಂದು ಬಿಲೀಫ್ ಇದೆ. ಅಟ್ರಿಬ್ಯೂಷನ್, ಹೌ ಎ ಪರ್ಸನ್ ಪರ್ಸೀವ್ಸ್ ಸಮ್ ಬೈ, ಹೌ ಎ ಪರ್ಸನ್ ಪರ್ಸೀವ್ಸ್ ಬೈ ಅಸೈನಿಂಗ್ ಎ ಕಾಸ್ಟ್ ಟು ದ ಬಿಹೇವಿಯರ್ ಈ ಪರ್ಸೀವ್ಸ್. ಹೌ ಎ ಪರ್ಸನ್ ಪರ್ಸೀವ್ಸ್ ಬೈ ಅಸೈನಿಂಗ್ ಎ ಕಾಸ್ಟ್ ಟು ದ ಬಿಹೇವಿಯರ್ ಈ ಪರ್ಸೀವ್ಸ್. ಅವನು ಪರ್ಸೀವ್ ಮಾಡುವಂತ ಬಿಹೇವಿಯರ್ ಇದೆಯಲ್ಲ, ಅದಕ್ಕೆ ಅವನೊಂದು ಕಾರಣವನ್ನು ಕೊಟ್ಟಿರ್ತಾನೆ, ಅಟ್ರಿಬ್ಯೂಷನ್ ಕೊಟ್ಟಿರ್ತಾನೆ, ಒಂದು ಲಕ್ಷಣವನ್ನು ಕೊಟ್ಟಿರ್ತಾನೆ, ಒಂದು ಫೀಚರ್ ಅನ್ನು ಕೊಟ್ಟಿರ್ತಾನೆ. ಆ ಫೀಚರ್ನ ಆಧಾರದಲ್ಲಿ ಅವನು ಪರ್ಸೀವ್ ಮಾಡುವಂಥದ್ದು, ಅವನು ಕೊಟ್ಟಂತ ಮೀನಿಂಗ್ನ ಆಧಾರದಲ್ಲಿ ಅವನು ಪರ್ಸೀವ್ ಮಾಡ್ತಾನೆ ಬೇರೆ ಆಗಲು. ಸ್ಟೀರಿಯೋಟೈಪಿಂಗ್, ದಿಸ್ ಈಸ್ ಅನದರ್ ಇಂಟ್ರೆಸ್ಟಿಂಗ್ ಒನ್. ವೆನ್ ಅನ್ ಇಂಡಿವಿಜುವಲ್ ಪರ್ಸೀವ್ಸ್ ಆನ್ ದ ಬೇಸಿಸ್ ಆಫ್ ದ ಗ್ರೂಪ್ ಕ್ಯಾರೆಕ್ಟರಿಸ್ಟಿಕ್ಸ್ ಟು ವಿಚ್ ಹಿ ಬಿಲಾಂಗ್ಸ್. ಇಲ್ಲಿ ಒಂದು ಕೆಲವು ಚಿತ್ರ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಮತ್ತೆ ಹೇಳ್ತೇನೆ ಸ್ಟೀರಿಯೋಟೈಪಿಂಗ್. ಈಗ ಒಬ್ಬ ವ್ಯಕ್ತಿ ಒಂದು ಸಂಘ ಸಂಸ್ಥೆಯಲ್ಲಿ ಸೇರಿದ್ದಾನೆ, ಆಗ ಆ ಸಂಸ್ಥೆಯ ಆ ಸಂಘದ ಆ ಗುಂಪಿನ ಲಕ್ಷಣ ಇವನಿಗೂ ಇದೆ ಅಂತ ಭಾವಿಸುವಂಥದ್ದು. ಇವನು ಕೆಲವೊಂದು ಹಾಗೆ ಆಗಿರ್ಲಿಕ್ಕಿಲ್ಲ, ಆ ಗುಂಪಿನ ಲಕ್ಷಣ ಇವನಲ್ಲಿ ಇರ್ಲಿಕ್ಕಿಲ್ಲ, ಅದು ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಒಂದು ಗುಂಪಿಗೆ ಒಂದು ಒಳ್ಳೆ ಗುಣ ಇದೆ. ಆ ಗುಂಪಲ್ಲಿ ಇವನಿದ್ರೆ ಹಿ ಇಸ್ ಆಲ್ಸೋ ಗುಡ್ ಪಾಸ್, ಪಾಸ್ ಆಗ್ತದೆ. ಆ ಗುಂಪಿನ ಒಂದು ಕೆಟ್ಟದಾದ್ರೆ ಹಿ ಇಸ್ ಆಲ್ಸೋ ರಿಗಾರ್ಡೆಡ್ ಆಸ್ ಎ ಬ್ಯಾಡ್ ಪರ್ಸನ್, ಇವನನ್ನು ಹಾಗೆ ಏನ್ ಮಾಡ್ತಾರೆ ಕೆಟ್ಟವ ಅಂತ ಅಲ್ಲಿ ಮುದ್ರೆ ಒತ್ತಿ ಬಿಡ್ತಾರೆ. ಅದು ಸ್ಟೀರಿಯೋಟೈಪಿಂಗ್, ಸ್ಟೀರಿಯೋಟೈಪಿಂಗ್ ಫೋಟೋ ಕಾಪಿ ಮಾಡಿದ ಹಾಗೆ ಅಲ್ವಾ. ಎಸ್, ಸ್ಟೀರಿಯೋ ತರದ್ ಬರ್ತದೆ ಅವನದು ಇವನಿಗೆ ಲಕ್ಷಣ, ಆ ಗುಂಪಿನ ಲಕ್ಷಣ ಇವನಿಗೆ ಬರ್ತದೆ. ಕೊರೋನಾ ರೋಗದಂತೆ ಅಲ್ವಾ, ಕೊರೋನಾ ರೋಗ ಇರುವಂತ ಒಂದು 10 ಜನರ ನಡುವೆ ನೀವು ಹೋಗಿಬಿಟ್ರೆ, ನಾನು ಹೋಗಿಬಿಟ್ರೆ, ಯಾರೇ ಹೋಗಿಬಿಟ್ರು ಅವರಿಗೆ ಬರುವಂತ ಸಾಧ್ಯತೆ ಜಾಸ್ತಿ ಅಲ್ವಾ. ಆಗ ಅವನು ಕೊರೋನಾ ಪೇಷಂಟ್ ಆಗಿಬಿಡ್ತಾನೆ, ಆ ಗುಂಪಿನ ಲಕ್ಷಣ ಇವನಿಗೆ ಬಂದ್ವಿ. ನೆಕ್ಸ್ಟ್, ಹಲೋ ಇಫೆಕ್ಟ್ ಇಲ್ಲಿದೆ. ಏನಿದು ಹಲೋ ಇಫೆಕ್ಟ್? ಇಲ್ಲಿಯ ಸ್ಪೆಲ್ಲಿಂಗ್ ಬೇರೆ ಆಯ್ತು. ಹಲೋ ಇಫೆಕ್ಟ್ ಡ್ರಾಯಿಂಗ್ ಎ ಜನರಲ್ ಇಂಪ್ರೆಷನ್ ಅಬೌಟ್ ಅನ್ ಇಂಡಿವಿಜುವಲ್, ಒಬ್ಬ ವ್ಯಕ್ತಿಯ ಬಗ್ಗೆ ಒಂದು ನಿಲುವನ್ನ ತಾಳುದು, ನಾವು ಸಾಮಾನ್ಯ ನಿಲುವನ್ನ ತಾಳುದು. ಹೇಗೆ? ಆನ್ ದ ಬೇಸಿಸ್ ಆಫ್ ಸಿಂಗಲ್ ಕ್ಯಾರೆಕ್ಟರಿಸ್ಟಿಕ್ಸ್, ಅವನ ಒಂದು ಲಕ್ಷಣವನ್ನು ನೋಡಿ ಅವನ ಎಲ್ಲವನ್ನ ಅಳೆಯುವುದು. ಇಂಟೆಲಿಜೆನ್ಸ್, ಸೋಷಿಯಬಿಲಿಟಿ, ಅಪಿಯರೆನ್ಸ್. ಎಕ್ಸಾಂಪಲ್, ಒಬ್ಬ ತುಂಬಾ ಇಂಟೆಲಿಜೆಂಟ್, ಆ ಇಂಟೆಲಿಜೆಂಟ್ ಅಂತ ಹೇಳಿ ಅವನ ಎಲ್ಲ ಮೊರಾಲಿಟಿ ಎಲ್ಲವೂ ಈಸ್ ಅವನ ಮೊರಾಲಿಟಿ ಆಗಲಿ ಯಾವುದ್ರ ಬಗ್ಗೆ ಸಂಶಯ ಇಲ್ಲ, ಹಾಗೆ ನೋಡುವಂತ. ನಿಜವಾಗಿ ಅವನು ಇಂಟೆಲಿಜೆಂಟ್ ಮಾತ್ರ, ಬೇರೆ ವಿಷಯದಲ್ಲೆಲ್ಲ ಈಸ್ ಅವನ ಏನು ಒಳ್ಳೆಯವನಲ್ಲ, ಆದ್ರೂ ಅವನನ್ನು ಹಾಗೆ ಮಾಡುದು. ಸೋಷಿಯಬಿಲಿಟಿ, ಕೆಲವರು ತುಂಬಾ ಚೆನ್ನಾಗಿ ಮಾತಾಡಿರ್ತಾರಲ್ವ, ಬಾಯಿ ನಾಳೆಗೆ ಹೇಗೆ ಬರ್ತದೆ ಹೇಗೆ ತಿಂತದೆ ಅಂತ ಗೊತ್ತಾಗಲ್ಲ. ದೇ ಆರ್ ವೆರಿ ಟಾಕೆಟಿವ್ ಅಂಡ್ ದೇ ಆರ್ ವೆರಿ ಇಫೆಕ್ಟಿವ್ ಇನ್ ಕಮ್ಯುನಿಕೇಟಿಂಗ್ ದ ಥಿಂಗ್ಸ್. ಅವನ ಅಪಿಯರೆನ್ಸ್ ಕೆಲವೊಮ್ಮೆ ಚಂದ ಆಗಿರ್ಬೋದು, ಇದನ್ನು ನೋಡಿದ್ರೆ ಅವನ ಬೇರೆ ಇಲ್ಲ, ಅವನು ಇಂಟೆಲಿಜೆಂಟ್, ಅವನು ಒಳ್ಳೆಯವ, ಅವನಿಗೆ ಅಸೂಯೆ ಇಲ್ಲ, ಈಸ್ ಗುಡ್ ಅಂತ ಹೇಳುವಂತ, ಅದೇ ಅಲ್ಲ. ಅವನ ಒಂದು ಲಕ್ಷಣ ಇನ್ನೊಂದರ ಮೇಲೆ ಪ್ರಭಾವ ಬೀರುತ್ತದೆ. ನೆಕ್ಸ್ಟ್ ಒನ್ ಈಸ್ ಪ್ರೊಜೆಕ್ಷನ್. ಪ್ರೊಜೆಕ್ಷನ್ ಅಂತ ಹೇಳ್ತಾರೆ ಅಂದ್ರೆ, ಪ್ರೊಜೆಕ್ಷನ್ ಅಂದ್ರೆ ಪೀಪಲ್ ಟೆಂಡೆಡ್ ಟು ಸಿ ಅದರ್ಸ್ ಇನ್ ಅದರ್ ಪರ್ಸನ್ಸ್ ಟ್ರೈಟ್ಸ್ ದಟ್ ದೇ ದೆಮ್ಸೆಲ್ಸ್ ಪೊಸೆಸ್. ಇನ್ನೊಬ್ಬ ವ್ಯಕ್ತಿಯ ಲಕ್ಷಣ ತನ್ನಲ್ಲಿದೆ, ಅದನ್ನ ಇತರರಿಗೆ ವಹಿಸುವ, ಇತರರಲ್ಲಿ ಇದೆ ಅಂತ ಭಾವಿಸುವಂತದ್ದು. ಯಾರೋ ಒಬ್ಬರಲ್ಲಿ ಒಂದು ಒಂದು ಲಕ್ಷಣ ಇದೆ, ಅದನ್ನ ಇನ್ನೊಬ್ಬನಿಗೆ ಪ್ರೊಜೆಕ್ಟ್ ಮಾಡುವಂಥದ್ದು. ಇನ್ನೊಂದು ಪರ್ಸೆಪ್ಚುವಲ್ ಡಿಫೆನ್ಸ್ ಅಂತ ಹೇಳ್ತಾರೆ. ಇಂಡಿವಿಜುವಲ್ ಲೈಕ್ಸ್ ಟು ಡಿಫೆಂಡ್ ವೆನ್ ಇಟ್ ಕಮ್ಸ್ ಅಕ್ರಾಸ್ ಅನ್ ಅನ್ಅಕ್ಸೆಪ್ಟೇಬಲ್ ಸ್ಟಿಮಿಲಿ. ಈಗ ನಿಮ್ಮ ಎದುರು ಒಂದು ಅನ್ಅಕ್ಸೆಪ್ಟೇಬಲ್ ಸ್ಟಿಮಿಲಿ ಬಂದಾಗ ಅದರ ವಿರುದ್ಧ ನೀವು ಡಿಫೆಂಡ್ ಮಾಡುವಂಥದ್ದು, ಪ್ರತಿರೋಧ ಮಾಡುವಂಥದ್ದು, ಅದು ಏನು ಪರ್ಸೆಪ್ಚುವಲ್ ಡಿಫೆನ್ಸ್ ಅಂತ ಹೇಳ್ತೀವಿ. ಇದು ನೋಡಿ, ಕೆಲವೊಂದು ಚಿತ್ರಗಳು ಕೊಟ್ಟು ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ. ಇಲ್ಲಿ ನೋಡಿ, ಇದು ನೋಡಿ, ಇದು ಇದು ಇಷ್ಟು, ಇದೊಂದು ಗುಂಪು ಅಲ್ವಾ. ಈ ಗುಂಪಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿಗೆ ಏನ್ ಮಾಡ್ತಾರೆ ಅಂದ್ರೆ, ಈಗ ಒಬ್ಬ ವ್ಯಕ್ತಿಗೆ ಎಲ್ಲರಲ್ಲಿ ಒಂದು ಲಕ್ಷಣ ಇರ್ತದೆ, ಸಿಮಿಲಾರಿಟಿ, ಅದನ್ನ ಒಬ್ಬ ವ್ಯಕ್ತಿ ಪ್ರತಿಯೊಬ್ಬ ವ್ಯಕ್ತಿಗೂ ಅದು ಇದೆ ಅಂತ ಲಕ್ಷಣ ಹೇಳುವಂಥದ್ದು. ಇದು ಹೆಟ್ರೋಜಿನಿಯಸ್ ಗ್ರೂಪ್, ಎಲ್ಲರೂ ಒಂದೇ ರೀತಿ ಇಲ್ಲ, ಎಲ್ಲರ ಡ್ರೆಸ್ ಅದು ಇದೆಲ್ಲ ಬೇರೆ, ಆದ್ರೆ ಒಂದು ಗುಂಪು ಅವರು, ಅವರನ್ನು ಒಂದೇ ರೀತಿ ಅಂತ ಹೇಳಿ ನಾವು ಭಾವಿಸ್ತೀವಿ. ನಿಜವಾಗಿ ಅವರು ಒಂದೇ ಅಲ್ಲ, ಅವನದು ಬೇರೆನೇ ಲಕ್ಷಣ. ಆ ಗುಂಪಲ್ಲಿ ಇರುವುದು ಮಾತ್ರ ಅವನು, ಏನೋ ಕಾರಣ ಇರ್ಬೋದು ಆ ಗುಂಪಲ್ಲಿ ಇರಲಿಕ್ಕೆ. ಮತ್ತೆ ಹಲೋ ಇಫೆಕ್ಟ್ ಇವನಲ್ಲಿ ನೋಡಿ, ಇದು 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 ಏನಂತ, ಇದರಲ್ಲಿ ಇದನ್ನ ನೋಡಿಕೊಂಡು, ಇದು ಕೆಲವೊಮ್ಮೆ ಮೊಟ್ಟೆ ಆಗಿರ್ಬೋದು ಅಥವಾ ಬೇರೆ ಏನಾಗಿರ್ಬೋದು, ಆದ್ರೆ ಅದರ ಕಲರ್ ನೋಡಿಕೊಂಡು ಅದು ಮೊಟ್ಟೆ ಅಂತಲೇ ನಾವು ಇಫೆಕ್ಟ್ ಅದಕ್ಕೆ ಇದನ್ನು ಕೊಟ್ಟು ಬಿಡುವಂಥದ್ದು. ಅರ್ಥ ಆಯ್ತಲ್ಲ? ಸೊ ವಾಟ್ ರಿಯಲಿ ಕೌಂಟ್ಸ್ ವರ್ಸಸ್ ವಾಟ್ ಕ್ಯಾಚಸ್ ದ ಐ, ನಿಜವಾಗಿ ಏನಿದೆ ಮತ್ತು ನಮ್ಮ ಕಣ್ಣಿಗೆ ಏನು ಕಾಣ್ತದೆ ಅದು ಬೇರೆ, ಅದರಲ್ಲಿ ಕಣ್ಣಿಗೆ ಏನು ಕಾಣ್ತದ ಲಕ್ಷಣ ಅದನ್ನು ನೋಡಿಕೊಂಡು ನಾವು ಅದನ್ನು ಡಿಸೈನ್ ಮಾಡುವಂಥದ್ದು, ಅದು ಮಾಡಬಾರ್ದು. ಸೊ ಇನ್ನು ಇಲ್ಲಿಗೆ ಎಷ್ಟು ಅಂದ್ರೆ 5 ಪ್ರಾಸೆಸ್ ಮುಗಿಯಿತು. ಸಾರಿ, 5 ನೋಡಿ, 4 ಆಯ್ತು.
ಅಲ್ವಾ ಐದನೇದು ಈಗ ಇದು ಐದು ತಪ್ಪೇ ಬಂದದ್ದು ಐದನೆಯ ಟಾಪಿಕ್ ನೋಡು ಫಿಫ್ತ್ ಒನ್ ಫಿಫ್ತ್ ಒನ್ ಏನು ಒಮ್ಮೆ ಇಷ್ಟರವರೆಗೆ ಸ್ಟಡಿ ಮಾಡಿದೊಮ್ಮೆ ನಿಮ್ಮ ಮೈಂಡಲ್ಲಿ ಇರಲಿ ಈಗ ಸಿಕ್ಸ್ತ್ ಅಲ್ಲ ಇದು ಫಿಫ್ತ್ ಓಕೆ ಫಿಫ್ತ್ ಒನ್ ರೈಟ್ ಓಕೆ ಕ್ಲಿಯರ್ ಆಯ್ತಲ್ಲ ಫಿಫ್ತ್ ಒನ್ ಏನು ಪ್ರೊಸೆಸ್ ಆಫ್ ಚೆಕಿಂಗ್ ಈಗ ನೀವು ಸ್ಕ್ಯಾನರ್ ಇಟ್ಕೊಂಡು ಸ್ಕ್ಯಾನ್ ಮಾಡಿ ಚೆಕ್ ಮಾಡುವಂಥದ್ದು ಎಲ್ಲ ಆಯ್ತು ಅಲ್ವಾ ಸ್ಟಿಮಿಲಿ ಬಂತು ರಿಸೀವ್ ಆಯಿತು ಸಿಲೆಕ್ಷನ್ ಆಯಿತು ಆರ್ಗನೈಸಿಂಗ್ ಆಯಿತು ಅಲ್ವಾ ಎಲ್ಲ ಪ್ರಾಸೆಸ್ ಮುಗಿಯಿತು ನಾಲ್ಕು ಪ್ರಾಸೆಸ್ ಮುಗಿಯಿತು ಕೊನೆಗೆ ಇಂಟರ್ಪ್ರಿಟೇಷನ್ ಆಯಿತು ಲಾಸ್ಟಿಗೆ ಐದನೆಯದ್ದು ಪ್ರಾಸೆಸ್ ಆಫ್ ಚೆಕಿಂಗ್ ಇಂಟರ್ಪ್ರಿಟೇಷನ್ ಕೊಟ್ಟಾಗ ದ ಪರ್ಸೀವರ್ ಕನ್ಫರ್ಮ್ಸ್ ವೆದರ್ ಹಿಸ್ ಆರ್ ಹರ್ ಇಂಟರ್ಪ್ರಿಟೇಷನ್ ಇಸ್ ರೈಟ್ ಆರ್ ರಾಂಗ್ ಅವನು ಕೊಟ್ಟಂತ ಇಂಟರ್ಪ್ರಿಟೇಷನ್ ಇದೆಯಲ್ಲ ಈಗ ಒಂದು ಮೊಟ್ಟೆಯ ತರ ಒಂದು ಆಕೃತಿ ಅದೊಂದು ಕಾಣ್ತಾ ಇದೆ ಅದು ಮೊಟ್ಟೆ ಅಂತ ಹೇಳಿ ಪರ್ಸೀವ್ ಮಾಡ್ತಾನೆ ಹಲೋ ಇಫೆಕ್ಟ್ ಆಗಿರ್ತದೆ ಅವನಲ್ಲಿ ಏನಂದ್ರೆ ಅದರ ಲಕ್ಷಣ ಅದರದ್ದು ಕಲರ್ ವೈಟ್ ಇದೆ ಅಥವಾ ಎಲ್ಲೋ ಇಶ್ ಮೊಟ್ಟೆ ಕಲರ್ ಇದೆ ಹಾಗಾಗಿ ಅದು ಮೊಟ್ಟೆ ಅಂತ ಮಾಡ್ತಾನೆ ಆದ್ರೆ ಅವನು ಕನ್ಫರ್ಮ್ ಮಾಡ್ಬೇಕು ಹೋಗಿ ಮುಟ್ಟಿ ನೋಡುವಾಗ ಇದು ಮೊಟ್ಟೆಯ ಬೇರೆ ಏನ ಅಂತ ಗೊತ್ತಾಗುತ್ತೆ ಅಲ್ವಾ ದಟ್ ಈಸ್ ದ ಥಿಂಗ್ ನೆಕ್ಸ್ಟ್ ಸಿಕ್ಸ್ತ್ ಒನ್ ದ ಪ್ರಾಸೆಸ್ ಆಫ್ ರಿಯಾಕ್ಟಿಂಗ್ ಈಗ ರಿಯಾಕ್ಷನ್ ಮಾಡುದು ಪರ್ಸನ್ ಶೋಸ್ ವೆದರ್ ಹಿಸ್ ಪರ್ಸೆಪ್ಷನ್ ಇಸ್ ಫೇವರೇಬಲ್ ಟು ಹಿಮ್ ಆರ್ ನಾಟ್ ಬೈ ಹಿಸ್ ರಿಯಾಕ್ಷನ್ ಆ ಪರ್ಸೆಪ್ಷನ್ ಮಾಡಿ ಅವನು ಕೊಟ್ಟಂತ ಮೀನಿಂಗ್ ಅದು ಚೆಕಿಂಗ್ ಎಲ್ಲ ಮಾಡಿ ಇದು ನನಗೆ ಫೇವರೇಬಲ್ ಅಲ್ವಾ ಇಸ್ ಇಟ್ ಫೇವರೇಬಲ್ ಫಾರ್ ಮೀ ಆರ್ ನಾಟ್ ಅಂತ ಮಾಡಿ ಅದಕ್ಕೆ ರಿಯಾಕ್ಷನ್ ಮಾಡುವಂತ ಏನೋ ಒಂದು ಸೌಂಡ್ ಕೇಳಿತ್ತು ಯಾರೊಬ್ರು ನಮ್ಮನ್ನ ಬೈತಾ ಇದ್ದಾರೆ ಅಲ್ವಾ ಆಗ ಸ್ಟಿಮಿಲಿ ಬಂತು ಸೌಂಡ್ ಬಂತು ರಿಸೀವ್ ಆಯಿತು ಹೌದು ನಾನು ಅದನ್ನು ರಿಸೀವ್ ಮಾಡಿದೆ ಅದನ್ನು ಆರ್ಗನೈಸ್ ಮಾಡಿದೆ ಸೌಂಡ್ ಅಲ್ಲಿ ಅರ್ಥ ಕೊಟ್ಟೆ ಇಂಟರ್ಪ್ರಿಟೇಷನ್ ಕೊಟ್ಟೆ ನನಗೆ ಹೌದಾ ಇದು ಬೈಯುವುದೆ ಹೌದಾ ಅಂತ ಕನ್ಫರ್ಮ್ ಮಾಡಿದೆ ಹೌದಾ ಅಂತ ಗೊತ್ತಾಯ್ತು ನನ್ನನ್ನೇ ಬೈಯುವುದಂತ ಆಗ ನೀವೊಂದು ರಿಯಾಕ್ಷನ್ ಮಾಡ್ತೀರಲ್ವಾ ಕೆಲವರು ಟೆಂಪರ್ಡ್ ಹೈ ಟೆಂಪರ್ ಇರುವವರು ಹೈ ಪ್ರೆಷರ್ ಇರುವವರು ರಿಟರ್ನ್ ಬಗ್ಗೆ ಆಗ್ತಾರೆ ಅದು ರಿಯಾಕ್ಷನ್ ಅರ್ಥ ಆಯ್ತಲ್ವಾ ಓಕೆ ಈಗ ಇದಿಷ್ಟು ವಿಷಯಗಳನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೇನೆ ಅದರ ಕನ್ಕ್ಲೂಷನ್ ಇದು ಬರ್ತಿದ್ದೇನೆ ತಿಳಿಯಬಹುದು ನಿಮಗೆ ಥ್ಯಾಂಕ್ ಯು ಫಾರ್ ಲಿಸನಿಂಗ್ ಟು ದ ಕ್ಲಾಸ್